Let's start with Kannada subject. Before that, I hope so you have already celebrated Diwali very happily. So let your future bright like just Deepavali lights. So today let's move in Kannada subject, that is Swavalambi Jeevana. What is the meaning of Swavalambi? Swavalambi means self-dependent. ಸ್ವಾವಲಂಬಿ ಅಂದ್ರೇನು? ನಾವು ಸ್ವತಃ ಕೆಲಸ ಮಾಡುವಂಥದ್ದು, ನಾವೇ ಮಾಡಬೇಕು ಕೆಲಸನ, ಇನ್ನೊಬ್ಬರ ಮೇಲೆ ನಾವು ಡಿಪೆಂಡ್ ಆಗಬಾರ್ದು. ಸೊ ದಟ್ ಈಸ್ ಸೆಲ್ಫ್ ಡಿಪೆಂಡೆಂಟ್. ಇವಾಗ ನಮಗೇನೇ ವಸ್ತು ಬೇಕಂದ್ರೆ ನಾವೇ ಹೋಗಿ ತಗೋಬೇಕು. ಇವಾಗ ನಮ್ಗೊಂದು ಗ್ಲಾಸ್ ನೀರು ಬೇಕಂದ್ರೆ ಎದ್ದು ನಾವೇ ಹೋಗಬೇಕು, ಅಥವಾ ನೀವೇನು ಮಾಡ್ತೀರಿ ಅಪ್ಪ ಅಮ್ಮನಿಗೆ ಹೋಗಬಾರ್ದು. ನೀವೇ ಹೋಗಿ ಒಂದು ಗ್ಲಾಸ್ ನೀರನ್ನು ತುಂಬಿಕೊಂಡು ಇಟ್ಕೊಂಡು ಊಟಕ್ಕಿಂತ ಮುಂಚೆ ಕೂಡಬೇಕು. ಕೆಲವೊಬ್ರು ಏನು ಮಾಡ್ತೀರಿ, ನೀವೆಲ್ಲರೂ ವಿಶೇಷವಾಗಿ ಊಟಕ್ಕಿಂತ ಮಮ್ಮಿ ಒಂದು ಗ್ಲಾಸ್ ನೀರು ಕೊಡು, ಪಪ್ಪ ಒಂದು ಗ್ಲಾಸ್ ನೀರು ಕೊಡು, ಆ ಥರ ಅಲ್ಲ. ಅದಕ್ಕೆ ಸ್ವಾವಲಂಬಿ ಅನ್ನೋದಿಲ್ಲ. ಸೊ ಸ್ವಾವಲಂಬಿ ಅಂದರೆ ನೀವಾಗೇ ನಿಮ್ಮ ಕೆಲಸವನ್ನು ಮಾಡುವಂಥ ಕೆಲಸಗಳು, ಅವು ಸ್ವಾವಲಂಬಿ ಜೀವನ. ಸೊ ಇವತ್ತಿನ ಪಾಠ ಸ್ವಾವಲಂಬಿ ಜೀವನ ಪಾಠ 5. ಎಲ್ಲರಿಗೂ ನಿಮ್ಮ ಕನ್ನಡ ರೀಡರ್ನ ತೆಗೀರಿ, ಪೇಜ್ ನಂಬರ್ 22. ಸೊ ಪೇಜ್ ನಂಬರ್ 22 ತೆಗೀರಿ, ಗದ್ಯ ಪಾಠ ಅದು ಸ್ವಾವಲಂಬಿ ಜೀವನ. ಸೊ ಪಾಠನ ಓದ್ತೀನಿ ನಾನು, ದಯವಿಟ್ಟು ಪಾಠದಲ್ಲಿ ಲಕ್ಷ ಕೊಡ್ರಿ, ಓದಕ್ಕೆ ಕಲ್ಕೊಡಿ. ಓದಕ್ಕೆ ಬರೋದವ್ರು ದಯವಿಟ್ಟು ಡೈಲಿ ಸ್ವಲ್ಪ ಅದಕ್ಕೆ ಓದಬೇಕು ನೀವು, ಅಂದ್ರೆ ನಿಮಗೆ ಅಕ್ಷರಗಳ ಶಬ್ದಗಳ ಗುರುತನ ಸಿಗ್ತೈತಿ. ಸೊ ಶಿಕ್ಷಕಿ, ಮಕ್ಕಳೇ ನಾನು ನಿಮಗೆ ಹಲವು ಪ್ರಶ್ನೆಗಳು ಕೇಳ್ತೀನಿ, ಉತ್ತರ ಹೇಳಿ. ಸೊ ಇಲ್ಲಿ ಟೀಚರ್ ಏನ್ ಹೇಳ್ತಾರೆ, ಶಿಕ್ಷಕಿ ಅಂದ್ರೆ ಟೀಚರ್. ಸೊ ಮಕ್ಕಳೇ ನಾನು ನಿಮಗೆ ಹಲವು ಪ್ರಶ್ನೆಗಳನ್ನು ಕೇಳುತ್ತೇನೆ, ಉತ್ತರ ಹೇಳಿ. ಸೊ ಟೀಚರ್ ಅಂತಾರ, ನಾವು ನನ್ನ ಕ್ವಶನ್ಸ್ ಕೇಳ್ತೇನೆ ಮಕ್ಕಳ, ನೀವು ಅದಕ್ಕೆ ಉತ್ತರಿಸಿರಿ. ಸೊ ಯು ರೆಸ್ಪಾಂಡ್ ಟು ಮೀ ವೆನ್ ಐ ಆಸ್ಕ್ ಯು ಸಮ್ ಕ್ವಶನ್ಸ್. ಮಕ್ಕಳು ಸರಿ ಕೇಳಿ ಮಿಸ್ ಎಂದು ಜೋರಾಗಿ ಹೇಳಿದರು. ಮಕ್ಕಳು ಏನು ಮಾಡಿದರು, ಜೋರಾಗಿ ಖುಷಿಯಿಂದ ಕೇಳಿ ಮಿಸ್, ನಾವು ಉತ್ತರನ ಕೊಡುತ್ತೇವೆ. ಶಿಕ್ಷಕಿ, ನೀವು ಪ್ರತಿನಿತ್ಯ ಬೆಳಗ್ಗೆ ಎದ್ದ ತಕ್ಷಣ ದೇವರಿಗೆ ನಮಸ್ಕರಿಸುತ್ತೀರಾ? ನಿಮ್ಮ ತಾಯಿಗೆ ನಮಸ್ಕರಿಸುತ್ತೀರಾ? ಟೀಚರ್ ಏನು ಕೇಳಿದ್ರು, ನೀವು ಎದ್ದ ತಕ್ಷಣ ದೇವರಿಗೆ ನಮಸ್ಕಾರ ಮಾಡ್ತೀರಿ? ನಿಮ್ಮ ತಾಯಿ ಕಾಲಿಗೆ ನಮಸ್ಕಾರ ಮಾಡ್ತೀರಿ? ಇಲ್ಲ. ಹೌದಾ? ಈಗ ಎದ್ದ ತಕ್ಷಣ ನೀವು ಹಾಸಿಗೆಯಲ್ಲಿದ್ದಾಗ ದೇವ್ರಿಗೆ ನಮಸ್ಕಾರ ಮಾಡಿ ಹೇಳಬೇಕು. ಆಮೇಲೆ ಮುಂಚೆ ಏನು ಮಾಡ್ತಿದ್ರು ಅಂದ್ರೆ, ಜನ ಎಲ್ಲೇ ಹೊರಗೆ ಹೋಗ್ಬೇಕಂದ್ರೆ ತಂದೆ ತಾಯಿ ಕಾಲು ಬಿದ್ದು ಹೋಗ್ತಿದ್ರು ಹೊರಗೆ ಹೋಗ್ಬೇಕಾದ್ರೆ. ಈಗ ಆ ಟೈಪ್ ಇಲ್ಲೇ ಇಲ್ಲ. ಈಗ ನಿಮ್ಗೆ ಒಂಥರ ಈಗೋ ಕಾಲು ಬಿಡೋದನ್ನ ಒಂಥರ ಆಸೆಯ ಅಂತ ತಿಳ್ಕೊತೀರಿ. ಬಟ್ ಇಟ್ ಈಸ್ ಯುವರ್ ಕಲ್ಚರ್. ಕೆಲವೊಬ್ರು ನಿಮ್ಮ ಹಾವಭಾವದಿಂದನ ಅಳಿತಾರೆ ಜನನ. ಸೊ ಆ ಥರ ನೀವು ರೂಢಿಸ್ಕೋಬೇಡ್ರಿ. ಕಾಲು ಬಿಡೋದು, ಹಿರಿಯರ ಆಶೀರ್ವಾದ ಇವೆಲ್ಲ ನಿಮ್ಗೆ ಭಾಳ ಒಳ್ಳೇದಿರ್ತವೆ. ಸೊ ಅದಕ್ಕೆ ನೀವು ಯಾರೇ ಹಿರಿಯರು ನೋಡಿದ್ರೆ ನಮಸ್ಕಾರ ಮಾಡೋದು ಅಥವಾ ಕಾಲು ಬೀಳೋದು ಇವೆಲ್ಲ ಪದ್ಧತಿಗಳನ್ನು ನೀವು ರೂಢಿಸ್ಕೋಬೇಕು. ಮಕ್ಕಳು, ಮಿಸ್ ನಾವು ದೇವರಿಗೆ ನಮಸ್ಕಾರ ಮಾಡುತ್ತೇವೆ ಆದರೆ ಅಮ್ಮನಿಗೆ ಮಾಡೋದಿಲ್ಲ. ಸೊ ಮಕ್ಕಳು ಏನಂದ್ರು, ನೀ ಮಕ್ಕಳು ಫೇತ್ಲಿ ಏನಂದ್ರು, ಆನೆಸ್ಟ್ಲಿ ಏನು ಹೇಳಿದ್ರು ಅವರು, ನಾವು ದಿನನಿತ್ಯ ದೇವರಿಗೆ ನಮಸ್ಕಾರ ಮಾಡ್ತೇವೆ ಆದರೆ ಅಮ್ಮನಿಗೆ ಮಾಡುವುದಿಲ್ಲ. ಶಿಕ್ಷಕಿ, ಮಕ್ಕಳೇ ತಾಯಿಯೂ ದೇವರು, ನೀವು ತಾಯಿಗೂ ಕೂಡ ನಮಸ್ಕಾರ ಮಾಡಬೇಕು. ಸೊ ಶಿಕ್ಷಕಿ ಏನು ಹೇಳಿದ್ರು, ಟೀಚರ್ ಏನು ಹೇಳಿದ್ರು, ತಾಯಿ ಕೂಡ ಗುರು ಇದ್ದಂಗ. ಸೊ ತಾಯಿ ಕಾಲನ್ನು ನೀವು ಬೀಳಬೇಕು. ಸೊ ಇವಾಗ ನಾವು ಗುರು ಪೂರ್ಣಿಮೆ ಆಚರಿಸ್ತೇವೆ, ಹೌದಾ? ಇನ್ ದ ಮಂತ್ ಆಫ್ ಜೂನ್ ಗುರು ಪೂರ್ಣಿಮಾ ಬಂದಾಗ ನಾವು ಗುರುಗಳಿಗೆ ಬಂದ ವಂದನೆಗಳನ್ನು ಸಲ್ಲಿಸ್ತೇವೆ. ಸೊ ಆ ಥರ ಗುರುಕ್ಕಿಂತ ಮುಂಚೆ ತಾಯಿಯೇ ಮೊದಲೇ ಗುರು, ಹೌದಾ? ನೀವು ಸಣ್ಣದಾಗ ಟೀಚರ್ ಬಂದಾರ ನಿಮ್ಗೆ ಎಲ್ಲ ಕಲಿಸಕ್ಕಿಲ್ಲ, ನಿಮ್ಮ ತಾಯಿ ನಿಮ್ಗೆ ಸಲಹೆಯನ್ನು ನೀಡುತ್ತಾಳೆ, ಹೌದಾ? ನೀವು ಸಣ್ಣದಿದ್ದಾಗ ಏನು ಮಾಡ್ತಾರೆ, ತಾಯಿನ ನಿಮ್ಗೆ ಸ್ನಾನ ಮಾಡಿಸೋದು, ಆ ತಾಯಿ ಮಾತು ಹೇಳೋದು, ಮಾತಾಡಿಸೋದು, ಹೆಂಗೆ ಉಣ್ಬೇಕು, ಹೆಂಗಿರಬೇಕು, ಏನು ಮಾಡಬೇಕು, ಏನು ಮಾಡಬಾರ್ದು ಎಲ್ಲನೂ ನಿಮಗೆ ತಾಯಿನ ಹೇಳ್ತಾಳೆ. ಸೊ ತಾಯಿನೇ ಮೊದಲೇ
ಗುರು ನಂತರ ನಿಮ್ಮ ಶಿಕ್ಷಕರು ಮಕ್ಕಳು ಇನ್ನು ಮುಂದೆ ಮಾಡುತ್ತೇವೆ ಮಿಸ್ ಮಕ್ಕಳೇ ನಂತರ ಟೀಚರ್ ಹೇಳಿದ ತಕ್ಷಣ ಹಾ ನಾವು ಮಾಡ್ತೀವಿ ಶಿಕ್ಷಕಿ ನೀವು ಪ್ರತಿನಿತ್ಯ ನಿಮ್ಮ ಕೆಲಸಗಳನ್ನು ನೀವೇ ಮಾಡುತ್ತೀರಾ ಇಲ್ಲವೇ ನಿಮ್ಮ ಅಪ್ಪ ಅಮ್ಮ ನಿಮಗಾಗಿ ಮಾಡುತ್ತಾರಾ ಹೇಳಿ ಸೊ ಟೀಚರ್ ಏನು ಹೇಳಿದ್ರು ಇಲ್ಲಿ ನಿಮ್ಮ ಕೆಲಸನ ನೀವೇ ಮಾಡುತ್ತೀರಾ ಅಥವಾ ಅಪ್ಪ ಅಮ್ಮನ ಮಾಡ್ತಾರಾ ಈಗ ನೀವು ನಾಳೆ ಸ್ಕೂಲಿಗೆ ಹೋಗಬೇಕು ಇವಾಗ ಸ್ಕೂಲ್ ಬಿಟ್ಟ ನಂತರ ನೀವು ಮನೆಗೆ ಹೋಗ್ತೀರಿ ಮನೆಗೆ ಹೋದ ನಂತರ ನೀವು ಯೂನಿಫಾರ್ಮ್ ಆಯ್ತು ಶೂಸ್ ಆಯ್ತು ಸಾಕ್ಸ್ ಯಾರು ತೆಗಿತಾರ ಅಮ್ಮ ಅಪ್ಪ ತೆಗಿತಾರೋ ನೀವೇ ತೆಗೆದ್ರೆ ಆದ ಪ್ಲೇಸಿಗೆ ಇರ್ತೀರಿ ಜಾಗದಲ್ಲಿ ಇರ್ತೀರಿ ಬಹಳಷ್ಟು ಮಕ್ಕಳು ಈಗಿನ ಮಕ್ಕಳ ಪ್ರಕಾರ ನೋಡಿದ್ರೆ ಬೂಟ್ ಒಂದು ಕಡೆ ಸಾಕ್ಸ್ ಒಂದು ಕಡೆ ಬ್ಯಾಗ್ ಒಂದು ಕಡೆ ಯೂನಿಫಾರ್ಮ್ ಒಂದು ಕಡೆ ಬೀಸಾಡಿ ನೀವು ಹೋಗ್ತೀರಿ ಅದು ಕೈಕಾಲು ಮುಖಾಸುತ್ತೆ ತೊಳ್ಕೊಳ್ಳೋದಿಲ್ಲ ಡೈರೆಕ್ಟ್ ಎಲ್ಲ ಅರ್ವಿ ಚೇಂಜ್ ಮಾಡಿದ್ರು ಅರ್ವಿ ಹಾಕೊಂಡು ಆಟ ಆಡಕ್ಕೆ ಹೋಗ್ಬಿಡ್ತೀರಿ ಸೊ ದಟ್ ಈಸ್ ನಾಟ್ ಗುಡ್ ವೆನ್ ಯು ಗೋ ಹೋಮ್ ಯು ಹ್ಯಾವ್ ಟು ರಿಮೂವ್ ಯುವರ್ ಶೂಸ್ ಸಾಕ್ಸ್ ಅಂಡ್ ಕೀಪ್ ದಮ್ ಇನ್ ದ ರೈಟ್ ಪ್ಲೇಸ್ ಯೂನಿಫಾರ್ಮ್ ಅನ್ನ ಹ್ಯಾಂಗರ್ ಹಾಕಿ ಒಂದು ಜಗ ಮಾಡಿ ಆ ಜಗದಲ್ಲೇ ಇರಬೇಕು ಬ್ಯಾಗ್ ಎಲ್ಲ ನಿಮ್ಮ ಸ್ಟಡಿ ರೂಮ್ ಇದ್ರು ಸ್ಟಡಿ ರೂಮ್ದಲ್ಲಿ ಏನಾರು ಕಬಾಡ್ ಇದ್ರೆ ಆ ಪ್ಲೇಸ್ ಕರೆಕ್ಟ್ ಆಗಿ ಅಲ್ಲೇ ಇರಬೇಕು ಅಂದ್ರೆ ನಿಮ್ಗೆ ಹುಡುಕಾಡುವಂತ ಅವಶ್ಯಕತೆ ಬೀಳೋದಿಲ್ಲ ಅಥವಾ ಅಪ್ಪ ಅಮ್ಮನ ಕೇಳುವಂತ ಅವಶ್ಯಕತೆ ಬೀಳೋದಿಲ್ಲ ಸೊ ಈ ತರ ನೀವು ಹ್ಯಾಬಿಟ್ ಅನ್ನ ಅಳವಡಿಸ್ಕೋಬೇಕು ಯು ಹ್ಯಾವ್ ಟು ಮೇಕ್ ದ ಹ್ಯಾಬಿಟ್ ಆಫ್ ಕೀಪಿಂಗ್ ಈಚ್ ಅಂಡ್ ಎವ್ರಿಥಿಂಗ್ ಇನ್ ದ ರೈಟ್ ಪ್ಲೇಸ್ ಸೊ ದಟ್ ಯುವರ್ ಟೈಮ್ ಡಸಂಟ್ ಗೆಟ್ ವೇಸ್ಟ್ ಸೊ ನೀವು ಪ್ರತಿನಿತ್ಯ ನಿಮ್ಮ ಕೆಲಸವನ್ನು ನೀವೇ ಮಾಡ್ತೀರಾ ಇಲ್ಲವೇ ನಿಮ್ಮ ಅಪ್ಪ ಅಮ್ಮ ನಿಮಗಾಗಿ ಮಾಡುತ್ತಾರ ಹೇಳಿ ಮಕ್ಕಳಲ್ಲಿ ಕೆಲವರು ಅಪ್ಪನ ಹೆಸರು ಹೇಳಿದ್ರು ಕೆಲವರು ಅಮ್ಮನ ಹೆಸರು ಹೇಳಿದ್ರು ಆದ್ರೆ ಯಾರೊಬ್ಬರು ಕೂಡ ಸ್ವತಃ ನಾವೇ ಮಾಡಿಕೊಳ್ಳುತ್ತೇವೆ ಎಂದು ಹೇಳಲಿಲ್ಲ ಇವಾಗ ನಾ ಹೇಳಿದ್ವಿ ಅಪ್ಪ ಅಮ್ಮನ ಹುಡುಕೊಡ್ಬೇಕು ಬೆಳಿಗ್ಗೆ ನೀವು ರೆಡಿ ಆಗ್ಬೇಕಾದ್ರೆ ಅಪ್ಪನ ಸ್ನಾನ ಮಾಡಿಸ್ಬೇಕು ಅಮ್ಮನ ಸ್ನಾನ ಮಾಡಿಸ್ಬೇಕು ಶೂಸ್ ಹಾಕ್ಬೇಕು ಸಾಕ್ಸ್ ಹಾಕ್ಬೇಕು ಒಂದು ವಾಟರ್ ಬ್ಯಾಗ್ ಸುತ್ತ ನಿಮ್ಗೆ ನೀರು ತುಂಬಿ ಅವರೇ ಕೊಡಬೇಕು ಅಂದಾಗ ನೀವೆಲ್ಲ ಹೊತ್ಕೊಂಡು ಬರೋರ ಬ್ಯಾಗ್ ಸುತ್ತ ಅವ್ರ ಬಗಲಿಗೆ ಹಾಕಿ ನೀವು ಬರುವಂತ ಮಕ್ಕಳದೀನಿ ಈಗಿನ ಕರೆ ಈ ತರ ನೀವು ಮಾಡಬಾರ್ದು ಅದು ಪೇರೆಂಟ್ಸ್ ಬೇಕು ಅರ್ಧ ಡಿಪೆಂಡ್ ಪೇರೆಂಟ್ಸ್ ಕೂಡ ನಿಮ್ಗೆ ಆ ತರ ಕಲಿಸ್ಬೇಕು ಶಿಕ್ಷಕಿ ನೀವಿನ್ನೂ ಚಿಕ್ಕ ಕಂದ ಮಗಳಲ್ಲ ನೀವು ಬೆಳೆಯುವ ಮಕ್ಕಳು ನಿಮ್ಮ ದೇಶದ ಮುಂದಿನ ಪ್ರಜೆಗಳು ನೀವೆಲ್ಲ ನಿಮ್ಮ ನಿಮ್ಮ ಚಿಕ್ಕ ಚಿಕ್ಕ ಕೆಲಸಗಳನ್ನು ನೀವೇ ಮಾಡಿಕೊಳ್ಳಬೇಕು ಸೊ ಶಿಕ್ಷಕಿ ಏನ್ ಹೇಳ್ತಾರೆ ಇಲ್ಲಿ ನೀವು ಕಂದ ಮಗಳಲ್ಲ ಯು ಆರ್ ನಾಟ್ ಸ್ಮಾಲ್ ಬೇಬೀಸ್ ನೀವು ಬೆಳೆಯುವ ಮಕ್ಕಳು ನಿಮ್ಮ ದೇಶದ ಮುಂದಿನ ನಮ್ಮ ದೇಶದ ಮುಂದಿನ ಪ್ರಜೆಗಳು ಯು ಆರ್ ದ ಫ್ಯೂಚರ್ ಆಫ್ ಅವರ್ ಯು ಆರ್ ದ ಸಿಟಿಸನ್ಸ್ ಆಫ್ ಅವರ್ ಫ್ಯೂಚರ್ ಸೊ ನೀವೆಲ್ಲ ನಮ್ಮ ನಿಮ್ಮ ನಿಮ್ಮ ಚಿಕ್ಕ ಚಿಕ್ಕ ಕೆಲಸಗಳನ್ನು ನೀವೇ ಮಾಡಿಕೊಡಬೇಕು ಸಣ್ಣ ಪುಟ್ಟ ಕೆಲಸ ಇದೆ ಶೂಸ್ ಅನ್ನು ಪಾಲಿಶ್ ಮಾಡ್ಕೊಳ್ಳೋದು ಅಥವಾ ಶೂಸ್ ತೊಳೆಯೋದು ಸಾಕ್ಸ್ ತೊಳ್ಕೊಳ್ಳೋದು ಇಂಥವು ಬ್ಯಾಗ್ ತೊಳ್ಕೊಳ್ಳೋದು ಸಂಡೆಗೊಮ್ಮೆ ಇಂಥವೆಲ್ಲ ನೀವು ಮಾಡ್ಕೊಂಡ್ರೆ ನಿಮಗೆ ಅದು ಯು ವಿಲ್ ಲರ್ನ್ ಆಲ್ ದಿ ಥಿಂಗ್ಸ್ ಟು ಡೂ ಅಲ್ಲ ಅಪ್ಪ ಅಮ್ಮನಾಗ ಅಥವಾ ಬೇರೆಯವ್ರನ್ನಾಗ ಡಿಪೆಂಡ್ ಆಗೋದಿಲ್ಲ ಉದಾಹರಣೆ ಬೆಳಿಗ್ಗೆ ಎದ್ದ ತಕ್ಷಣ ನೀವೇ ಹಲ್ಲು ಉಜ್ಜಿ ಮುಖವನ್ನು ತೊಳೆಯಬೇಕು ನೋಡು ಅವ್ರ ಎಕ್ಸಾಂಪಲ್ಸ್ ಕೊಟ್ಟಿದ್ದಾರೆ ಬೆಳಿಗ್ಗೆ ಎದ್ದ ತಕ್ಷಣ ನಿಮ್ಮ ಬ್ರಷ್ ಅನ್ನು ನೀವೇ ತೊಗೊಂಡು ಅದಕ್ಕೆ ಸ್ವಲ್ಪ ಪೇಸ್ಟ್ ಹಚ್ಕೊಂಡು ಹಲ್ಲನ್ನು ನೀವೇ ಬ್ರಷ್ ಮಾಡಬೇಕು ಕೆಲವೊಂದ್ಸಲ ಏನು ಮಾಡ್ತಾರೆ ತಾಯಿಗಳನ್ನು ಬಂದು ನಿಮ್ಮನ್ನ ಹಲ್ಲು ಬ್ರಷ್ ಮಾಡಿಸ್ಬೇಕು ಮುಖ ತೊಳಿಸ್ಬೇಕು ಬಾಯಿ ತೊಳಿಸ್ಬೇಕು ನಂತರ ಬಂದು ಚಹಾ ಮಾಡಿ ಚಹಾ ಕೊಡಬೇಕು ಅಥವಾ ಹಾಲು ಅಂದರೆ ಹಾಲು ಕೊಡಬೇಕು ಆ ಥರ ನೀವು ನಿಮ್ಮ ಮಮ್ಮಿಗಳನ್ನ ತೊಂದರೆ ಕೊಡಬಾರ್ದು ಆದಷ್ಟು ನಿಮ್ಮ ಕೆಲಸ ಸಣ್ಣ ಪುಟ್ಟ ಕೆಲಸನ ನೀವೇ ಮಾಡಕ್ಕೆ ಕಲಿಯಬೇಕು ಹಾಲನ್ನು ಕುಡಿಯಬೇಕು ನಂತರ ನೀವೇ ಸ್ನಾನ ಮಾಡಲು ಕಲಿಯಬೇಕು ನಂತರ ಸ್ವಚ್ಛವಾದ ಬಟ್ಟೆಯನ್ನು ಧರಿಸಿ ತಿಂಡಿಯನ್ನು ನೀವೇ ತಿನ್ನಬೇಕು ಅಮ್ಮ ಅಪ್ಪನಿಗೆ ತಿನ್ನಿಸಿ ಅಂತ ಹೇಳಬಾರದು ನೋಡಿ ಇಲ್ಲಿ ಏನಾಯ್ತಂದ್ರೆ ಕೆಲವೊಬ್ರು ಏನ್ ಮಾಡ್ತೀರಿ ಹಂಗ ಯೂನಿಫಾರ್ಮ್ ಹಾಕೊಂಡಿರ್ತೀರಿ ಬ್ಯಾಗ್ ಹಾಕೊಂಡಿರ್ತೀರಿ ಅದು ಅಪ್ಪ ಅಮ್ಮ ಪ್ಲೇಟ್ ಹಿಡ್ಕೊಂಡು ನಿಮ್ಗೆ ತಿನ್ಸ ಕೊಡಿರ್ತಾರ ಯಾಕಿದ್ರೆ ಬಿಕಾಸ್ ನೀವು ಜಲ್ದಿ ಹೇಳೋದಿಲ್ಲ ನೀವು ಜಲ್ದಿ ಎದ್ರೆ ಮಾತ್ರ ನಿಮಗೆ ತಿನ್ನಕ ಆರಾಮಾಗಿ ನಿಮ್ಗೆ ಯು ಗೆಟ್ ಸಫಿಷಿಯಂಟ್ ಟೈಮ್ ಟು ಹ್ಯಾವ್ ಯೋರ್ ಬ್ರೇಕ್ಫಾಸ್ಟ್ ಅವ್ರು ಎಷ್ಟು ಅವಸರಗಳಿಂದ ಮಾಡ್ತೀವಿ ಕೂಡ ನಿಮ್ಗೆ ಒಂದು ತಿನ್ನಕ್ಕೆ ಆಗೋದಿಲ್ಲ ಯಾಕೆ ನೀವು ಬೆಳಗ್ಗೆಲ್ಲವೂ ಹೇಳೋದಿಲ್ಲ ಸೊ ಯು ಹ್ಯಾವ್ ಟು ಮೇಕ್ ದ ಹ್ಯಾಬಿಟ್ ಆಫ್ ಗೆಟ್ ಇಟ್ ಅರ್ಲಿ ಯು ಹ್ಯಾವ್ ಟು ಗೆಟ್ ಅಪ್ ಅರ್ಲಿ ಇನ್ ದ ಮಾರ್ನಿಂಗ್ ಸ್ಕೂಲ್ 9 ಗಂಟೆನ ಕನಿಷ್ಠ 7 ಕರೆ ಹೇಳ್ಬೇಕು ನೀವು ಇಲ್ಲ ಸ್ಕೂಲ್ 9 ಗಂಟೆನ 8 ರೆಡಿ ಆಗೋ ಬಂದು ಬಹಳ ಐತಿ ನಿಮ್ಮ
पुस्तक वस्तु सर हमकू शाले सिद्धरतीमती होंमवर्क बुकलो मरने दिवस बैगन पैक स्कूल बो आईप आगबार् रात्रि होंमवर्क संजे नर टाइम टेबल नोड़ ना यहा सब्जेक्ट अदा आ सब्जेक्ट बुक्स हाकि बैगन रेडी इको कंपस बॉक्स अथ पेनल शार्पू पेन रबर स्केल नम्बर इंस्ट्रूमेंट्स बेल आ बैगद कंपस बॉक्स अवेल अदावो इलो चेक सर बैगन रेडी इको इट इस अ वेरी गुड हैबिट एंड इट विल डेवलप यू इन अ वेरी गुड वे आर कल्टिवेट हैबिट्स रियली यू विल डेवलप वेरी गुड स्वंत कल्स वट हिंद मुं जरग आर नहीं प्रिपेर आगे सो प्लीज डू योर वर्क ऐनकू यू डू इट ऑन योर ओन शाल मरली हाद नर शू बिच्ची बटे बदलि मुख तोले पुस्तक इको आट आड़ मेले पुस्तक एडु पाटील अब बुक्स तक बुक्स तक रेडी इक्रे मरने हूको आवश्यकते हीगे निम्ब कल यार मेलूलितवेद्रेम शु क्रम स्वच्छते धैर्य उंटे मुंदे निम्ब जीवन यार सहाये जीवस साध्य हिंदे पाल नानु भावे नो टीचर सेज दैट टीचर हैज अ होप दैट यू ऑल विल फॉलो व्हाट शी हैज टोल्ड यू टुडे इन द लेसन सो इवन इट्स माय रिक्वेस्ट प्लीज डू योर स्मॉल वर्क्स आल्सो ऑन योर ओन डोंट डिपेंड ऑन योर पेरेंट्स टू कल्टिवेट अ गुड हैबिट्स यू हैव टू डू योर थिंग्स ऑन ओन सो प्लीज फ्रॉम टुडे ऑनवर्ड्स ट्राई टू कल्टिवेट दैट यू ऊट ನಮಸ್ಕರಿಸಬೇಕು ತಾಯಿಗೆ ನಮಸ್ಕರಿಸಬೇಕು ನಮ್ಮ ಕೆಲಸಗಳನ್ನು ಯಾರು ಮಾಡಬೇಕೆಂದು ಮಿಸ್ ಹೇಳಿದರು ನಮ್ಮ ಕೆಲಸವನ್ನು ನಾವೇ ಮಾಡಿಕೊಳ್ಳಬೇಕು ಎಂದು ಮಿಸ್ ಹೇಳಿದರು ಸ್ನಾನದ ನಂತರ ಏನು ಮಾಡಬೇಕು ಸ್ನಾನದ ನಂತರ ಸ್ವಚ್ಛ ಬಟ್ಟೆಗಳನ್ನು ಧರಿಸಬೇಕು ಮಕ್ಕಳು ಕೊನೆಗೆ ಏನು ಆಗುತ್ತವೆ ಎಂದು ಹೇಳಿದರು ನಾವು ಸ್ವಾವಲಂಬಿಯಾಗಿ ಇರುತ್ತೇವೆ ಎಂದು ಹೇಳಿದರು ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿರಿ ಸೊ ಶಾಲೆಗೆ ಹೇಗೆ ಸಿದ್ಧರಾಗಿರಬೇಕು ಶಾಲೆಯಿಂದ ಮನೆಗೆ ಹೋದ ಮೇಲೆ ಮಾಡಬೇಕಾದ ಕೆಲಸಗಳನ್ನು ಪಟ್ಟಿ ಮಾಡಿರಿ ಸೊ ಇಲ್ಲಿ ಸರಿ ತಪ್ಪು ಪ್ರತಿನಿತ್ಯ ತಾಯಿಗೂ ನಮಸ್ಕರಿಸಬೇಕು ಸರಿ ಅಥವಾ ತಪ್ಪು ಸರಿ ಇಂದಿನ ಮಕ್ಕಳೇ ನಾಳೆ ಪ್ರಜೆಗಳು ಸರಿ ನಮ್ಮ ಎಲ್ಲ ಕೆಲಸಗಳನ್ನು ತಾಯಿ ಮಾಡಬೇಕು ರಾಂಗ್ ಸ್ವಾವಲಂಬಿತನದಿಂದ ಶಿಸ್ತು ಬರುವುದಿಲ್ಲ ರಾಂಗ್ ಸ್ವಾವಲಂಬಿನಿಂದ ಶಿಸ್ತು ಬರ್ತೈತಿ ಸ್ವಾವಲಂಬಿಯಾಗಿರುವುದು ಒಳ್ಳೆಯ ಹವ್ಯಾಸ ರೈಟ್ ಸೊ ಇವರನ್ನು ಹೆಸರಿಸಿರಿ ವಿದ್ಯೆ ಕಲಿಸುವವರು ಟೀಚರ್ ಸಿಟಿಸನ್ಸ್ ಮಡಿಕೆ ಮಾಡುವವರು ಕುಂಬಾರ ಚಪ್ಪಲಿ ಹೊಲೆಯವನು ಚಮಗಾರ ದೇಶವನ್ನು ರಕ್ಷಿಸುವವನು
army people. So this is the worksheet part. Do it at your home 24 and 25. For today's class, we have completed our 5th lesson Kannada subject. So do your worksheet part, write the question answers, and please reply to me. Okay? Thank you.